हिंदू धर्म। संक्षिप्त परिचय भाग ಒಂದು। ಮುನ್ನುಡಿ। ಈ ತರಗತಿಯಲ್ಲಿ ಪ್ರಸ್ತುತಪಡಿಸಲಾದ ವಿಷಯವು ಅಧಿಕೃತವಾಗಿದೆ ಮತ್ತು ಸಂಪೂರ್ಣವಾಗಿ ಶಾಸ್ತ್ರಗಳನ್ನು ಆಧರಿಸಿರುತ್ತದೆ। ತಾತ್ವಿಕ ವಿಷಯಗಳನ್ನು ಪ್ರಸ್ತುತಪಡಿಸಿದಾಗ ಸಂಬಂಧಪಟ್ಟ ಶಾಸ್ತ್ರ ಪ್ರಮಾಣಗಳನ್ನು ನೀಡಲಾಗಿದೆ। ಸನಾತನ ಧರ್ಮ ಮತ್ತು ವೈದಿಕ ಸಂಸ್ಕೃತಿಯ ಬಗ್ಗೆ ಒಂದು ಮೂಲ ಕಲ್ಪನೆಯನ್ನು ಒದಗಿಸುವುದೇ ಈ ತರಗತಿಯ ಉದ್ದೇಶವಾಗಿದೆ। ಈ ತರಗತಿಗಳು ವೇದಶಾಸ್ತ್ರಗಳನ್ನು ಕಲಿಯಲು ಆಸಕ್ತರಾಗಿರುವ ವಿದ್ಯಾರ್ಥಿಗಳಿಗೆ ಕಲಿಕೆಯ ಶೈಕ್ಷಣಿಕ ಮಾರ್ಗವನ್ನು ಒದಗಿಸುತ್ತವೆ। ಈ ತರಗತಿಗಳು ಪೂರ್ಣಗೊಂಡ ನಂತರ ವಿದ್ಯಾರ್ಥಿಯು ಶಾಸ್ತ್ರಗಳ ಅಧ್ಯಯನವನ್ನು ಮುಂದುವರಿಸಬಹುದು। ವಿಷಯ ಸೂಚಿ। ಹಿಂದೂ ಶಬ್ದದ ವ್ಯಾಖ್ಯಾನ। ಹಿಂದೂ ಯಾರು? ಧರ್ಮದ ವ್ಯಾಖ್ಯಾನ। ಧರ್ಮ ಸಂಕ್ಷಿಪ್ತ ವ್ಯಾಖ್ಯಾನ। ಧರ್ಮದ ವಿಧಗಳು। ಧರ್ಮದ ಬಲಾಬಲ ವಿಚಾರ। ಅಧರ್ಮದ ವ್ಯಾಖ್ಯಾನ। ವೇದಗಳು ಧರ್ಮದ ಮೂಲ। ವೇದಗಳ ಬಗ್ಗೆ ಮಾಹಿತಿ। ವೇದಗಳ ವರ್ಗೀಕರಣ। ವೇದಗಳ ವಿಷಯ ಪುರುಷಾರ್ಥ ಕರ್ಮ ಯಜ್ಞ। ಹಿಂದೂ ಶಬ್ದದ ಮೂಲ। ಹಿಂದೂ ಮತ್ತು ಹಿಂದೂ ಧರ್ಮ। ಹಿಂದೂ ಶಬ್ದದ ಮೂಲ। ಸನಾತನ ಧರ್ಮ ಎಂಬುದು ವೈದಿಕ ಶಾಸ್ತ್ರಗಳಲ್ಲಿ ನಿರ್ದಿಷ್ಟವಾದ ಮೂಲ ಪದವಾಗಿದೆ। ಭರತಖಂಡದಲ್ಲಿ ವಾಸಿಸುವ ಜನರು ಅನೇಕ ಸಂಪ್ರದಾಯಗಳಿಗೆ ಅನುಗುಣವಾಗಿ ಧರ್ಮವನ್ನು ಅನುಸರಿಸುತ್ತಿದ್ದರು। ಕಾಲಕ್ರಮೇಣ
ಬೌದ್ಧ ಜೈನ ಮತ್ ಇತರ ಸಂಪ್ರದಾಯಗಳು ಬೌದ್ಧ ಮತ ಜೈನ ಮತಗಳಾಗಿ ಮಾರ್ಪಟ್ಟವು. ವೇದ ಪ್ರತಿಪಾದ್ಯ ಮೂಲ ತತ್ವಗಳಾದ ಪ್ರಕೃತಿ, ಈಶ್ವರ ಅಂದರೆ ಪರಮಾತ್ಮ, ಜೀವ, ಧರ್ಮ, ಕರ್ಮ, ಪುನರ್ಜನ್ಮ, ಅಹಿಂಸೆ ಮತ್ತು ಸನ್ಯಾಸದಂತಹ ಪ್ರಮುಖ ತತ್ವಗಳನ್ನು ಆಧರಿಸಿವೆ. ಪ್ರಾಚೀನ ಕಾಲದಲ್ಲಿ ಕೇವಲ ಸನಾತನ ಧರ್ಮ ಮಾತ್ರ ಅಸ್ತಿತ್ವದಲ್ಲಿರುವುದರಿಂದ ಈ ಮತಕ್ಕೆ ಹೆಸರಿಡುವ ಅಗತ್ಯವಿರಲಿಲ್ಲ. ಉದಾಹರಣೆಗೆ, ಈ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಅಸ್ತಿತ್ವದಲ್ಲಿದ್ದರೆ ಆ ವ್ಯಕ್ತಿಯನ್ನು ಗುರುತಿಸಲು ಯಾವುದೇ ಹೆಸರಿನ ಅವಶ್ಯಕತೆ ಇಲ್ಲ. ಹಿಂದೂ, ಹಿಂದೂ ಯಾರು? ಹಿಂದೂ ಯಾರು? ವೇದಗಳಿಂದ ಪ್ರತಿಪಾದಿಸಲ್ಪಟ್ಟಿರುವ ಧರ್ಮವನ್ನು ಅನುಸರಿಸುವವರನ್ನು ಹಿಂದೂ ಎಂದು ಪರಿಗಣಿಸಲಾಗಿದೆ. ಹಿಂದೂಗಳು ವೇದದ ಪ್ರಾಮಾಣ್ಯತೆಯನ್ನು ಸ್ವೀಕರಿಸುವವರು ಮತ್ತು ಅದರಿಂದ ಪ್ರತಿಪಾದಿಸಲ್ಪಟ್ಟಿರುವ ತತ್ವಗಳನ್ನು ಅಂದರೆ ಧರ್ಮ, ಕರ್ಮ, ಪುನರ್ಜನ್ಮ, ಈಶ್ವರ, ಪರಮಾತ್ಮ, ಪ್ರಕೃತಿ ಇತ್ಯಾದಿ ಮತ್ತು ಕರ್ತವ್ಯಗಳನ್ನು ಅಂದರೆ ಯಜ್ಞ, ದಾನ, ತಪಸ್ಸು ಅನುಸರಿಸುವವರಾಗಿದ್ದಾರೆ. ಧರ್ಮ ಪ್ರಕರಣ. ಧರ್ಮವನ್ನು ಅನುಸರಿಸುವವರು ಹಿಂದೂಗಳಾದರೆ ಧರ್ಮ ಎಂದರೇನು? ಧರ್ಮದ ಲಕ್ಷಣ ಮತ್ತು ಸ್ವರೂಪ. ಶಾಸ್ತ್ರ ಪ್ರಮಾಣ, ಅರ್ಥ ಸಂಗ್ರಹ. ಧರ್ಮ ಶಾಸ್ತ್ರ ಪ್ರಮಾಣ ಬೃಹದಾರಣ್ಯಕ ಉಪನಿಷತ್. ಧರ್ಮದ ವ್ಯಾಖ್ಯಾನ. ಪ್ರತಿ ವಿಶ್ವವು ಪ್ರಕೃತಿ ಎಂಬ ವಿದ್ಯಮಾನದಿಂದ ಕಾರ್ಯನಿರ್ವಹಿಸುತ್ತದೆ ಮತ್ತು ಈ ಪ್ರಕೃತಿಯೇ ಪರಮಾತ್ಮನ ಶಕ್ತಿಯಾಗಿದೆ. ಎಲ್ಲ ಜೀವ ಮತ್ತು ನಿರ್ಜೀವ ವಸ್ತುಗಳು ಈ ಪ್ರಾಕೃತಿಕ ನಿಯಮಗಳಿಂದ ನಿರ್ದೇಶಿಸಲ್ಪಡುತ್ತವೆ. ಈ ಪ್ರಾಕೃತಿಕ ನಿಯಮಗಳ ಜ್ಞಾನ ಮತ್ತು ಪ್ರಕೃತಿಯ ರಹಸ್ಯ
ಸೂತ್ರಗಳು ಋಷಿಗಳಿಗೆ ಆಳವಾದ ಧ್ಯಾನಾವಸ್ಥ ಸ್ಥಿತಿಯಲ್ಲಿ ಗೋಚರಿಸಲ್ಪಟ್ಟಿತು. ಅಂತಹ ಪ್ರಕೃತಿ ಮತ್ತು ಪ್ರಕೃತಿಯ ಒಡೆಯನಾದ ಪರಮಾತ್ಮನ ಬಗೆಗಿನ ಜ್ಞಾನದ ದೊಡ್ಡ ಭಂಡಾರವೇ ವೇದ. ಜಗತ್ತಿನ ಯೋಗಕ್ಷೇಮಕ್ಕಾಗಿ ವೇದಗಳು ಪ್ರತಿಪಾದಿಸಿರುವ ತತ್ವಗಳ ಮತ್ತು ಕರ್ತವ್ಯಗಳ ಅನುಷ್ಠಾನವೇ ಧರ್ಮ. ಧರ್ಮವು ಕೇವಲ ವೇದಗಳಿಂದ ತಿಳಿಯಲ್ಪಡುತ್ತದೆ ಮತ್ತು ವೇದವು ಕೇವಲ ಧರ್ಮವನ್ನು ಪ್ರತಿಪಾದಿಸುತ್ತದೆ. ಧರ್ಮವನ್ನು ಮತ ಅಥವಾ ರಿಲಿಜನ್ ಎಂದು ಅನುವಾದಿಸಲು ಸಾಧ್ಯವಿಲ್ಲ. ಇದು ಒಂದು ವೈದಿಕ ಜೀವನ ಶೈಲಿಯಾಗಿದೆ ಹಾಗೂ ಇಂದು ಧರ್ಮದಲ್ಲಿ ಮಾತ್ರ ಅನ್ವಯಿಸುತ್ತದೆ. ವೇದಗಳು ಧರ್ಮದ ಏಕೈಕ ಮೂಲವಾಗಿದೆ. ಧರ್ಮವು ವೇದಗಳ ತಾತ್ವಿಕ ಶಬ್ದ ಆಗಿದ್ದು ಇತರ ಮತಗಳಾದ ಇಸ್ಲಾಂ, ಕ್ರೈಸ್ತ ಮತಗಳಲ್ಲಿ ಧರ್ಮದ ವ್ಯಾಖ್ಯಾನಗಳಿಲ್ಲ. ವೇದ ಧರ್ಮದ ಮೂಲ. ಶಾಸ್ತ್ರ ಪ್ರಮಾಣ ಅರ್ಥ ಸಂಗ್ರಹ. ವೇದ ಧರ್ಮದ ಮೂಲ. ಶಾಸ್ತ್ರ ಪ್ರಮಾಣ ಮನುಸ್ಮೃತಿ. ಧರ್ಮದ ಸವಿಸ್ತಾರ ವಿವರ. ಪ್ರಕೃತಿ ಮತ್ತು ಅದರ ನಿಯಮಗಳು. ಪ್ರತಿ ವಿಶ್ವದಲ್ಲೂ ಪ್ರಕೃತಿ ಎಂಬ ಸಾರ್ವತ್ರಿಕ ವಿದ್ಯಮಾನವಿದೆ. ಎಲ್ಲ ಜೀವ ಮತ್ತು ನಿರ್ಜೀವ ವಸ್ತುಗಳು ಆ ಪ್ರಾಕೃತಿಕ ನಿಯಮಗಳಿಗನುಗುಣವಾಗಿದೆ. ಪ್ರಕೃತಿಯು ಸಹಸ್ರಾರು ರಹಸ್ಯ ಸೂತ್ರಗಳಿಂದ ವಿಶ್ವವನ್ನು ನಿಯಂತ್ರಿಸಿ ನಿರ್ವಹಿಸುತ್ತದೆ. ವೇದವೇ ಧರ್ಮದ ಮೂಲ. ಈ ಪ್ರಾಕೃತಿಕ ನಿಯಮಗಳ ಜ್ಞಾನ ಮತ್ತು ಪ್ರಕೃತಿಯ ರಹಸ್ಯ ಸೂತ್ರಗಳು
ಋಷಿಗಳಿಗೆ ಆಳವಾದ ಧ್ಯಾನಾವಸ್ಥಾಸ್ಥಿತಿಯಲ್ಲಿ ಗೋಚರಿಸಲ್ಪಟ್ಟಿತು. ಅಂತಹ ಪ್ರಕೃತಿ ಮತ್ತು ಪ್ರಕೃತಿಯ ಒಡೆಯನಾದ ಪರಮಾತ್ಮನ ಬಗೆಗಿನ ಜ್ಞಾನದ ದೊಡ್ಡ ಭಂಡಾರವೇ ವೇದ. ಧರ್ಮವೆಂದರೇನು? ವೇದಗಳಲ್ಲಿರುವ ಪ್ರಾಕೃತಿಕ ಜ್ಞಾನದ ಅನುಸಂಧಾನ ಮತ್ತು ಅನುಸರಣೆಯೇ ಧರ್ಮ. ಧರ್ಮದ ಪಾಲನೆ ಏಕೆ? ಪ್ರತಿ ಜೀವ ಮತ್ತು ನಿರ್ಜೀವ ವಸ್ತುವು ಪ್ರಾಕೃತಿಕ ನಿಯಮಗಳನ್ನು ಅನುಸರಿಸುತ್ತದೆ. ಆದರೆ ಮಾನವನು ತನ್ನ ಬುದ್ಧಿ ಮತ್ತು ಜ್ಞಾನಶಕ್ತಿಯಿಂದ ಈ ಪ್ರಾಕೃತಿಕ ನಿಯಮಗಳನ್ನು ತಿರಸ್ಕರಿಸಿ ವಿನಾಶಕಾರಿ ಫಲಿತಾಂಶಗಳನ್ನು ಉತ್ಪತ್ತಿ ಮಾಡಬಲ್ಲವನಾಗಿರುತ್ತಾನೆ. ಪ್ರಕೃತಿಯ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅನುಸರಿಸುವುದರ ಮೂಲಕ ಮಾನವನು ತನ್ನ ಜೀವನದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬಹುದು ಮತ್ತು ಜೀವನದಲ್ಲಿ ಉತ್ಕೃಷ್ಟಕ್ಕೇರಿ ಸ್ವತಃ ದೇವಾಂಶ ಸಂಭೂತನಾಗಬಹುದು. ಏಕೆ ಧರ್ಮವು ಹಿಂದೂ ಮತಕ್ಕೆ ಮಾತ್ರ ಅನ್ವಯವಾಗಿದೆ? ವೇದವು ವಿವಿಧ ಋಷಿಗಳಿಗೆ ಗೋಚರಿಸಲ್ಪಟ್ಟು ಪ್ರಕೃತಿಯ ಅಪಾರ ಜ್ಞಾನದ ಸಂಗ್ರಹವೇ ಆಗಿದೆ. ಆದರೆ ಬೇರೆ ಧರ್ಮದ ಧಾರ್ಮಿಕ ಗ್ರಂಥಗಳು ಒಬ್ಬ ವ್ಯಕ್ತಿಯಿಂದ ಅಥವಾ ಜನರ ಗುಂಪಿನಿಂದ ಬರೆಯಲ್ಪಟ್ಟಿದ್ದು ಅವುಗಳು ಲೇಖಕರ ಬುದ್ಧಿ ಮತ್ತು ಜ್ಞಾನಶಕ್ತಿಯ ಮಿತಿಗಳಿಗೆ ಒಳಪಟ್ಟಿದೆ. ಆದುದ್ದರಿಂದ ಇತರ ಗ್ರಂಥಗಳು ಕೋಟ್ಯಾಂತರ ಜನರ ದೈನಂದಿನ ಸಮಸ್ಯೆಗಳನ್ನು ಪ್ರತಿ ಬಾರಿ ಪರಿಹರಿಸುವುದಿಲ್ಲ. ಅದರಿಂದ ವೇದಗಳಲ್ಲಿ ಸಂಗ್ರಹಿಸಲ್ಪಟ್ಟಿರುವ ಪ್ರಾಕೃತಿಕ ಜ್ಞಾನದ ಅನುಸರಣೆಯೇ ಧರ್ಮವಾಗಿದೆ. ನಿಜ ಜೀವನದ ಸಂದರ್ಭಗಳಲ್ಲಿ
ಧರ್ಮ. ಪ್ರತಿ ಜೀವ ಮತ್ತು ನಿರ್ಜೀವ ವಸ್ತುಗಳು ಪ್ರಾಕೃತಿಕ ನಿಯಮಗಳಿಗೆ ಅನುಗುಣವಾಗಿದೆ. ಉದಾಹರಣೆಗೆ, ಮಾವಿನ ಮರವು ಮಾವಿನ ಹಣ್ಣನ್ನು ಕೊಡುತ್ತದೆ, ತೆಂಗಿನ ಮರವು ತೆಂಗಿನಕಾಯಿಯನ್ನು ಉತ್ಪಾದಿಸುತ್ತದೆ, ತಿಮಿಂಗಲಗಳು ನೀರಿನಲ್ಲಿ ವಾಸಿಸುತ್ತವೆ, ಹದ್ದು ಆಕಾಶದಲ್ಲಿ ಹಾರುತ್ತದೆ, ಆನೆ ಕಲಿಯದೆಯೇ ಈಜಬಲ್ಲದು, ಆದರೆ ಮಾನವರು ಈಜು ಕಲಿಯಬೇಕಾಗುತ್ತದೆ. ಇವು ನೈಸರ್ಗಿಕ ಗುಣಲಕ್ಷಣಗಳು. ನೀರು ಬೆಂಕಿಯನ್ನು ಮತ್ತು ಹೆಚ್ಚಾದ ಬೆಂಕಿಯು ನೀರಿನ ಅಸ್ತಿತ್ವವನ್ನು ನಾಶ ಮಾಡಬಲ್ಲದು. ಇವುಗಳು ನಿರ್ಜೀವ ವಸ್ತುಗಳ ಕೆಲವು ಪ್ರಾಕೃತಿಕ ಸ್ವಭಾವಗಳಾಗಿವೆ. ಈ ನೈಸರ್ಗಿಕ ಗುಣಲಕ್ಷಣಗಳು ಮತ್ತು ನಡವಳಿಕೆಯನ್ನು ಅವುಗಳ ಧರ್ಮ ಎಂದು ಕರೆಯಲಾಗುತ್ತದೆ. ಉದಾಹರಣೆಗಾಗಿ ಹಾರುವುದು ಹದ್ದಿನ ಧರ್ಮ, ಈಜುವುದು ಮೀನುಗಳ ಧರ್ಮ, ಸುಡುವುದು ಬೆಂಕಿಯ ಧರ್ಮ ಇತ್ಯಾದಿ. ಪ್ರಕೃತಿ ಈ ಗುಣಲಕ್ಷಣಗಳನ್ನು ವಸ್ತುಗಳಲ್ಲಿ ತನ್ನದೇ ಆದ ರೀತಿಯಲ್ಲಿ ಮತ್ತು ಸೂಕ್ತ ಪರಿಸರವನ್ನು ಸೃಷ್ಟಿಸುವುದರ ಮೂಲಕ ನಿರ್ವಹಿಸುತ್ತದೆ. ಆದರೆ ಮನುಷ್ಯನಿಗೆ ತನ್ನ ಸ್ವಾಭಾವಿಕ ನಡವಳಿಕೆಯನ್ನು ಮೀರುವ ಬುದ್ಧಿ ಮತ್ತು ಜ್ಞಾನಶಕ್ತಿ ಇದೆ, ಮತ್ತು ಮನುಷ್ಯನು ತನ್ನ ಸಾಮರ್ಥ್ಯವನ್ನು ತನ್ನ ಮತ್ತು ಸಮಾಜದ ಅಥವಾ ವಿಶ್ವದ ಒಳಿತಿಗಾಗಿ ಅಥವಾ ಅವನತಿಗಾಗಿ ಬಳಸಬಹುದಾಗಿದೆ. ಮಾನವನು ಸದುದ್ದೇಶದಿಂದ ತನ್ನ ಸಾಮರ್ಥ್ಯ ಬಳಸಿ ಈಜನ್ನು ಕಲಿಯಬಹುದು, ಕಾಯಿಲೆಗಳನ್ನು ಗುಣಪಡಿಸಬಹುದು, ವಿಮಾನವನ್ನು ರಚಿಸಬಹುದು, ಮತ್ತಿತರ ಒಳ್ಳೆಯ ಕಾರ್ಯಗಳನ್ನು ಮಾಡಬಹುದಾಗಿದೆ. ಆದರೆ ಅದೇ ಮಾನವನು ದುರುದ್ದೇಶದಿಂದ
ಇತರರನ್ನು ಕೊಲ್ಲುವ ಸಾಮರ್ಥ್ಯವನ್ನು ಸಮಾಜವನ್ನು ಹಾಳು ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಅದರಿಂದ ಮಾನವನು ಧರ್ಮ ಎಂಬ ವೇದ ಪ್ರತಿಪಾದ್ಯ ಪ್ರಾಕೃತಿಕ ನಿಯಮದ ಚೌಕಟ್ಟನ್ನು ಅನುಸರಿಸಬೇಕು. ಧರ್ಮದ ವಿಧಗಳು ವೇದಗಳಿಂದ ಪ್ರತಿಪಾದಿಸಲ್ಪಟ್ಟ ಧರ್ಮವು ಮೂರು ವಿಧ: ಸಾಮಾನ್ಯ ಧರ್ಮ, ವಿಶೇಷ ಧರ್ಮ, ಅದರಲ್ಲಿ ವರ್ಣಧರ್ಮ, ಆಶ್ರಮ ಧರ್ಮ ಮತ್ತು ಆಪದ್ಧರ್ಮ. ಸಾಮಾನ್ಯ ಧರ್ಮ ಶಾಸ್ತ್ರ ಪ್ರಮಾಣ ಯಾಜ್ಞವಲ್ಕ್ಯ ಸ್ಮೃತಿ. ಸಾಮಾನ್ಯ ಧರ್ಮ ಶಾಸ್ತ್ರ ಪ್ರಮಾಣ ಮನು ಸ್ಮೃತಿ. ಸಾಮಾನ್ಯ ಧರ್ಮ ಅಹಿಂಸೆ, ಸತ್ಯ, ನ್ಯಾಯ, ದಯೆ, ಆಸ್ತೇಯ, ಪರೋಪಕಾರ, ದಾನ, ಕರ್ತವ್ಯ. ವರ್ಣ ಆಶ್ರಮ ಶಾಸ್ತ್ರ ಪ್ರಮಾಣ ಮನುಸ್ಮೃತಿ. ವಿಶೇಷ ಧರ್ಮ ವರ್ಣಾಶ್ರಮ ಧರ್ಮವು ಸಾಮೂಹಿಕವಾದ ಮತ್ತು ಸಹಕಾರಿ ಜೀವನ ಶೈಲಿಯಾಗಿದ್ದು ವಿಶೇಷ ಧರ್ಮವೆಂದು ಪರಿಗಣಿಸಲ್ಪಟ್ಟಿದೆ. ವರ್ಣಧರ್ಮ ವರ್ಣವು ಪರಮಾತ್ಮನಿಂದ ಸೃಷ್ಟಿಸಲ್ಪಟ್ಟ ವೇದದ ಋಷಿಗಳಿಂದ ವಿಂಗಡಿಸಲ್ಪಟ್ಟ ಸಮಾಜದ ನಾಲ್ಕು ಶಕ್ತಿ ಕೇಂದ್ರಗಳು: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ಆಶ್ರಮ ಧರ್ಮ ಜೀವನದ ನಾಲ್ಕು ಹಂತಗಳೇ ನಾಲ್ಕು ಆಶ್ರಮಗಳು: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ. ವರ್ಣಲಕ್ಷಣ ಶಾಸ್ತ್ರ ಪ್ರಮಾಣ ಶ್ರೀಮದ್ ಭಗವದ್ಗೀತಾ. ವರ್ಣಲಕ್ಷಣ ಶಾಸ್ತ್ರ ಪ್ರಮಾಣ ಶುಕ್ಲಯಜುರ್ವೇದ ಹಾಗೂ ಋಗ್ವೇದ. ವರ್ಣಲಕ್ಷಣ ಶಾಸ್ತ್ರ ಪ್ರಮಾಣ ಯಾಜ್ಞವಲ್ಕ್ಯ ಸ್ಮೃತಿ. ವರ್ಣಧರ್ಮ ವರ್ಣವು ಪರಮಾತ್ಮನಿಂದ
ಸೃಷ್ಟಿಸಲ್ಪಟ್ಟ ವೇದದ ಋಷಿಗಳಿಂದ ವಿಂಗಡಿಸಲ್ಪಟ್ಟ ಸಮಾಜದ ನಾಲ್ಕು ಶಕ್ತಿ ಕೇಂದ್ರಗಳು. ಸಮಾಜವನ್ನು ವೃತ್ತಿಗಳ ಆಧಾರದ ಮೇಲೆ ನಾಲ್ಕು ವಿಭಾಗಗಳಾಗಿ ವಿಂಗಡಿಸಲಾಗಿದ್ದು ಇದನ್ನು ವರ್ಣ ಎಂದು ಕರೆಯಲಾಗಿದೆ. ಸಮಾಜದಲ್ಲಿನ ಶಕ್ತಿ ಕೇಂದ್ರಗಳು ಅತಿಕ್ರಮಣವಾಗದಂತೆ ನೋಡಿಕೊಳ್ಳುವ ತತ್ವವೇ ವರ್ಣ. ಸಮಾಜದಲ್ಲಿ ಜವಾಬ್ದಾರಿಗಳನ್ನು ವರ್ಣದ ಆಧಾರದ ಮೇಲೆ ನಿಗದಿಪಡಿಸಲಾಗಿದೆ. ನಾಲ್ಕು ವರ್ಣಗಳು. ಬ್ರಾಹ್ಮಣ ಜ್ಞಾನಬಲ, ಕರ್ತವ್ಯಗಳು ಸಾಮಾಜಿಕ ನ್ಯಾಯ, ವೈದ್ಯಕೀಯ ವ್ಯವಸ್ಥೆ, ಬೋಧನೆ, ಸಂಶೋಧನೆ, ಜ್ಞಾನಾಧಾರಿತ ಕಾರ್ಯಯೋಜನೆಗಳು, ಧರ್ಮ ಪ್ರಸಾರ ಮತ್ತು ಕರ್ಮದ ಅನುಷ್ಠಾನ. ಕ್ಷತ್ರಿಯ ಭುಜಬಲ, ಕರ್ತವ್ಯಗಳು ಆಡಳಿತ, ಸೈನ್ಯ, ರಕ್ಷಣೆ, ರಾಜಕೀಯ ಮತ್ತು ಸಂಬಂಧಿತ ಸೇವೆಗಳು. ವೈಶ್ಯ ಧನಬಲ, ಕರ್ತವ್ಯಗಳು ವ್ಯಾಪಾರ, ವಾಣಿಜ್ಯ, ಕೃಷಿ ಮತ್ತು ಸಂಬಂಧಿತ ಸೇವೆಗಳು. ಶೂದ್ರ ಸೇವಾಬಲ, ಕರ್ತವ್ಯಗಳು ಉತ್ಪಾದನೆ, ನಿರ್ಮಾಣ, ಪ್ರಾಣಿ ಸಾಕಾಣೆ, ಸಾರಿಗೆ ಮತ್ತು ಇತರ ಸೇವೆಗಳು. ಆಶ್ರಮ ಧರ್ಮಲಕ್ಷಣ, ಶಾಸ್ತ್ರ ಪ್ರಮಾಣ ಮನುಸ್ಮೃತಿ. ಆಶ್ರಮ ಧರ್ಮಲಕ್ಷಣ, ಶಾಸ್ತ್ರ ಪ್ರಮಾಣ ಮನುಸ್ಮೃತಿ. ಆಶ್ರಮ ಜೀವನದ ನಾಲ್ಕು ಹಂತಗಳೇ ನಾಲ್ಕು ಆಶ್ರಮಗಳು. ಬ್ರಹ್ಮಚರ್ಯ ಹುಟ್ಟಿನಿಂದ ವಿವಾಹದವರೆಗಿನ ಜೀವನ. ಕರ್ಮ ಕರ್ತವ್ಯ
ವಿದ್ಯಾಭ್ಯಾಸ. ಗೃಹಸ್ಥ ವಿವಾಹದಿಂದ ವಾನಪ್ರಸ್ಥದ ವರೆಗಿನ ಜೀವನ. ಕರ್ಮ ಕರ್ತವ್ಯ ವೈದಿಕ ಕರ್ಮಗಳ ಅನುಷ್ಠಾನ ವಿವಾಹ ವಂಶಾಭಿವೃದ್ಧಿ ಕುಟುಂಬ ಮತ್ತು ಸಮಾಜದ ಪಾಲನೆ. ವಾನಪ್ರಸ್ಥ ಗೃಹಸ್ಥಾಶ್ರಮದಿಂದ ಸನ್ಯಾಸದವರೆಗಿನ ಜೀವನ. ಕರ್ಮ ಕರ್ತವ್ಯ ಸಾಮಾಜಿಕ ಸೇವೆ ಉಪಾಸನೆ ಸಾಮಾಜಿಕ ಚಿಂತನೆ ಮತ್ತು ಮಾರ್ಗದರ್ಶನ. ಸನ್ಯಾಸ ವಾನಪ್ರಸ್ಥಾಶ್ರಮದಿಂದ ಮೃತ್ಯುವರೆಗಿನ ಜೀವನ. ಕರ್ಮ ಕರ್ತವ್ಯ ಉಪಾಸನೆ ತಪಸ್ಸು ಯೋಗ ಪರಮಾತ್ಮನ ಸೇವೆ. ಆಪದ್ ಧರ್ಮ ಆಪತ್ಕಾಲದಲ್ಲಿ ಆಚರಿಸಬೇಕಾದ ಕರ್ಮ ಅಥವಾ ಕರ್ತವ್ಯ. ಆರೋಗ್ಯ ರಕ್ಷಣೆ ಆಹಾರ ಪೂರೈಕೆ ಆರೈಕೆ ಸೇವೆ ಇತ್ಯಾದಿ. ಧರ್ಮದ ಫಲಾಫಲ ವಿಚಾರ ವಿಶೇಷ ಧರ್ಮ ಮತ್ತು ಆಪತ್ ಧರ್ಮಗಳು ಸಾಮಾನ್ಯ ಧರ್ಮಕ್ಕಿಂತ ಬಲವುಳ್ಳವು. ಉದಾಹರಣೆಗೆ ಸೈನಿಕನು ಮಾನವನಾಗಿದ್ದಾನೆ ಮತ್ತು ಮಾನವನೊಬ್ಬನು ಸಾಮಾನ್ಯ ಧರ್ಮವನ್ನು ಅನುಸರಿಸಬೇಕು. ಆದರೆ ಸೈನಿಕನ ವಿಶೇಷ ಧರ್ಮವು ಸಾಮಾನ್ಯ ಧರ್ಮವನ್ನು ಅತಿಕ್ರಮಿಸುತ್ತದೆ. ಹೀಗಾಗಿ ಅವನ ಸಾಮಾನ್ಯ ಧರ್ಮವಾದ ತ್ಯಜಿಸಲ್ಪಡುತ್ತದೆ ಮತ್ತು ರಾಷ್ಟ್ರ ರಕ್ಷಣೆಗೆ ಹಿಂಸಾರೂಪವಾದ ಯುದ್ಧ ಪ್ರವೃತ್ತಿಯು ಧರ್ಮವಾಗುತ್ತದೆ ಮತ್ತು ಇಂತಹ ಧರ್ಮದ ಚೌಕಟ್ಟಿನಲ್ಲಿನ ಹಿಂಸೆಯು ದೋಷಪೂರ್ಣವಾಗಿಲ್ಲದೆ ಪುಣ್ಯಜನಕವಾಗಿದೆ. ಇದೇ ರೀತಿ ಭೂಕಂಪ ಪ್ರವಾಹಾದಿ ಆಪತ್ಕಾಲದಲ್ಲಿ ಎಲ್ಲರೂ ತಮ್ಮ
ಸಾಮಾನ್ಯ ಮತ್ತು ವಿಶೇಷ ಕರ್ಮವನ್ನು ತ್ಯಜಿಸಿ ಜೀವರಕ್ಷಣೆ ಹಾದಿ ಆಪದ್ಧರ್ಮವನ್ನು ಪಾಲಿಸಬೇಕಾಗುತ್ತದೆ. ವೇದ ಪ್ರಕರಣ. ವೇದ ಮಾತ್ರವೇ ಧರ್ಮದ ಮೂಲವಾದರೆ ವೇದಗಳೆಂದರೇನು? ವೇದ ಲಕ್ಷಣ ಶಾಸ್ತ್ರ ಪ್ರಮಾಣ ಅರ್ಥಸಂಗ್ರಹ. ವೇದ ಲಕ್ಷಣ ಶಾಸ್ತ್ರ ಪ್ರಮಾಣ ಶ್ರೀಮದ್ ಭಗವದ್ಗೀತ. ವೇದ ಅಪೌರುಷೇಯ ವಾಕ್ಯಾನಿ ನಿತ್ಯಾನಿ ಸ್ವತ ಪ್ರಮಾಣಾನಿ. ವೇದವು ಋಷಿಗಳಿಗೆ ಗೋಚರಿಸಲ್ಪಟ್ಟ ವೈದಿಕ ಮಂತ್ರಗಳ ಮತ್ತು ಬ್ರಾಹ್ಮಣ ವಾಕ್ಯಗಳ ಬೃಹತ್ ಸಂಗ್ರಹವಾಗಿದೆ. ಅಪೌರುಷೇಯ ವಾಕ್ಯಾಣಿ. ವೇದವು ದೈವದಿಂದಾಗಲಿ ಅಥವಾ ಮಾನವನಿಂದಾಗಲಿ ಸೃಷ್ಟಿಸಲ್ಪಟ್ಟಿದ್ದಲ್ಲ. ನಿತ್ಯಾನಿ. ವೇದವು ಶಾಶ್ವತವಾಗಿದೆ ಮತ್ತು ಬ್ರಹ್ಮಾಂಡದ ಸೃಷ್ಟಿ ಪ್ರಳಯಕ್ಕೂ ಮೀರಿ ಅಸ್ತಿತ್ವದಲ್ಲಿದೆ. ಸ್ವತಃ ಪ್ರಮಾಣಾನಿ. ವೇದವು ಸ್ವತಃ ಪ್ರಮಾಣವಾಗಿದೆ. ಬ್ರಾಹ್ಮಣ ವಾಕ್ಯಗಳೆಂದರೆ ವೇದಗಳಲ್ಲಿನ ಕರ್ಮಗಳನ್ನು ಉಲ್ಲೇಖಿಸುವ ಮಂತ್ರಗಳ ಸಮೂಹ. ಇಲ್ಲಿ ವರ್ಣ ಜಾತಿಯನ್ನು ಸೂಚಿಸುವ ಬ್ರಾಹ್ಮಣ ಪದವಲ್ಲ. ವೇದಗಳ ಬಗೆಗಿನ ಮಾಹಿತಿ. ವೇದಗಳಲ್ಲಿನ ವಿಷಯ. ಪ್ರತಿ ವಿಶ್ವದಲ್ಲೂ ಪ್ರಕೃತಿ ಎಂಬ ಸಾರ್ವತ್ರಿಕ ವಿದ್ಯಮಾನವಿದೆ. ಎಲ್ಲ ಜೀವ ಮತ್ತು ನಿರ್ಜೀವ ವಸ್ತುಗಳ ಆ ಪ್ರಾಕೃತಿಕ ನಿಯಮಗಳ ಅನುಗುಣವಾಗಿದೆ. ಪ್ರಕೃತಿಯು ಸಹಸ್ರಾರು ರಹಸ್ಯ ಸೂತ್ರಗಳಿಂದ ವಿಶ್ವವನ್ನು ನಿಯಂತ್ರಿಸಿ ನಿರ್ವಹಿಸುತ್ತದೆ. ಈ ಪ್ರಾಕೃತಿಕ ನಿಯಮಗಳ ಜ್ಞಾನ ಮತ್ತು ಪ್ರಕೃತಿಯ ರಹಸ್ಯ ಸೂತ್ರಗಳು ಋಷಿಗಳಿಗೆ ಆಳವಾದ ಧ್ಯಾನಾವಸ್ಥಾಸ್ಥಿತಿಯಲ್ಲಿ ಗೋಚರಿಸಲ್ಪಟ್ಟಿತು. ಅಂತಹ ಪ್ರಕೃತಿ ಮತ್ತು ಪ್ರಕೃತಿಯ
ಒಡೆಯನಾದ ಪರಮಾತ್ಮನ ಬೆಗಗಿನ ಜ್ಞಾನದ ದೊಡ್ಡ ಭಂಡಾರವೇ ವೇದ. ಪ್ರಕೃತಿಯ ನಿಯಮಗಳು ಮತ್ತು ಪ್ರಕೃತಿಯ ಸಹಸ್ರಾರು ರಹಸ್ಯ ಸೂತ್ರಗಳನ್ನು ಅವುಗಳು ಗೋಚರಿಸಿದ ಮಂತ್ರರೂಪದಲ್ಲಿ ಸಂಗ್ರಹಿಸಲಾಗಿದೆ. ಮಂತ್ರ ಋಷಿಗಳು ತಮಗೆ ಗೋಚರಿಸಿದ ಪ್ರಾಕೃತಿಕ ಸತ್ಯವನ್ನು ಮಂತ್ರರೂಪದಲ್ಲಿ ಸಂಗ್ರಹಿಸಿದ್ದಾರೆ. ಧರ್ಮ ವೇದಗಳಲ್ಲಿರುವ ಪ್ರಾಕೃತಿಕ ಜ್ಞಾನದ ಅನುಸಂಧಾನ ಮತ್ತು ಅನುಸರಣೆಯೇ ಧರ್ಮ. ಕರ್ಮ ವೇದಗಳಿಂದ ಪ್ರತಿಪಾದಿಸಲ್ಪಟ್ಟ ಜ್ಞಾನದ ಅಧ್ಯಯನ ಮತ್ತು ಅನುಷ್ಠಾನವೇ ಕರ್ಮ ಅಥವಾ ಧರ್ಮದ ಪಾಲನೆ. ವೈದಿಕ ಋಷಿ ವೈದಿಕ ಋಷಿಗಳು ಅಪಾರ ಬೌದ್ಧಿಕ ಸಾಮರ್ಥ್ಯವನ್ನು ಪರಿಶುದ್ಧ ಮನಸ್ಸು ಮತ್ತು ಪವಿತ್ರ ಜೀವನದೊಂದಿಗೆ ಜ್ಞಾನಾರ್ಜನೆಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ತ್ರಿಕಾಲ ಅಧ್ಯಯನ ಮತ್ತು ಅಧ್ಯಾಪನದಲ್ಲಿ ತೊಡಗಿಸಿಕೊಂಡವರು. ಲೌಕಿಕ ಮತ್ತು ಆಧ್ಯಾತ್ಮಿಕ ಸತ್ಯದ ಅನ್ವೇಷಣೆಗೆ ತಮ್ಮ ಜೀವನವನ್ನು ಸಮರ್ಪಿಸಿಕೊಂಡವರು. ನೈಜ ಅರ್ಥದಲ್ಲಿ ವರ್ತಮಾನ ಕಾಲದಲ್ಲಿ ಸಮಾಜದ ಒಳತಿಗಾಗಿ ಸಂಶೋಧನೆ ಪರಿಶೋಧನೆ ಅಥವಾ ಜ್ಞಾನಾನ್ವೇಷಣೆಯಲ್ಲಿ ತೊಡಗಿರುವ ವಿಜ್ಞಾನಿಗಳಿಗೂ ವೈದಿಕ ಋಷಿಗಳಿಗೂ ಹೆಚ್ಚಿನ ವ್ಯತ್ಯಾಸವಿಲ್ಲ. ವೇದ ಸಂಕ್ಷಿಪ್ತ ವ್ಯಾಖ್ಯಾನ. ವೇದಗಳು ಶಬ್ದರೂಪದಲ್ಲಿ ಪ್ರಕಟಗೊಂಡಿದ್ದು ವೇದವನ್ನು ಅದರ ಮೂಲರೂಪವಾದ ಶಬ್ದ ಸ್ವರೂಪದಲ್ಲಿ ಸಂರಕ್ಷಿಸಲಾಗಿದೆ. ಆಚಾರ್ಯರು ವೇದಮಂತ್ರಗಳನ್ನು ಶಿಕ್ಷಶಾಸ್ತ್ರಾನುಸಾರ ಷಡಂಗ ಪ್ರವೀಣರಾದ ಶಿಷ್ಯರಿಗೆ ಕಲಿಸಿಕೊಡುತ್ತಾರೆ. ಅದರಿಂದ ವೇದವನ್ನು ಶ್ರುತಿ ಎಂದು
ಕರೆಯಲಾಗುತ್ತದೆ. ಭಗವಾನ್ ವೇದವ್ಯಾಸರು ವೇದವನ್ನು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದವಾಗಿ ವರ್ಗೀಕರಿಸಿ ದಾಖಲಿಸಿದ್ದಾರೆ. ಆದರೆ ಲಿಖಿತ ರೂಪದ ವೇದಗಳನ್ನು ಕೇವಲ ಉಲ್ಲೇಖಕ್ಕಾಗಿ ಬಳಸಲಾಗುತ್ತದೆ. ಸ್ವರ, ಮಾತ್ರ, ಪಾಠ ಇತ್ಯಾದಿಗಳನ್ನು ಕೇವಲ ಶಬ್ದರೂಪದಲ್ಲಿ ಮಾತ್ರ ಸಂರಕ್ಷಿಸಬಹುದು ಹಾಗೂ ಲಿಖಿತ ಮುದ್ರಣ ರೂಪದಲ್ಲಿ ದಾಖಲಿಸಲು ಸಾಧ್ಯವಿಲ್ಲ. ವೇದವನ್ನು ಶಾಖಾ, ಸಂಹಿತ, ಮಂಡಲ ಅಥವಾ ಕಾಂಡ, ಸೂಕ್ತ ಮತ್ತು ಮಂತ್ರಗಳಾಗಿ ವರ್ಗೀಕರಿಸಲಾಗಿದೆ. ವೇದಗಳಲ್ಲಿ ಒಟ್ಟು 1,131 ಶಾಖೆಗಳಿದ್ದು ಅವುಗಳಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಇಂದು ಅಸ್ತಿತ್ವದಲ್ಲಿದೆ. ಚತುರ್ವೇದ ಶಾಸ್ತ್ರ ಪ್ರಮಾಣ ಉಪನಿಷತ್, ಋಗ್ವೇದ. ಋಗ್ವೇದವು ವಿಷ್ಣು, ರುದ್ರ, ಇಂದ್ರ, ಅಗ್ನಿ, ಸರಸ್ವತಿ, ಲಕ್ಷ್ಮಿ ಮುಂತಾದ ದೇವತೆಗಳನ್ನು ಆಹ್ವಾನಿಸಲು ಬಳಸುವ ಮಂತ್ರಗಳ ಸಂಗ್ರಹವಾಗಿದೆ. ವೇದದಲ್ಲಿ ಮೂವತ್ತು ಮೂರು ದೇವತೆಗಳನ್ನು ಉಲ್ಲೇಖಿಸಲಾಗಿದೆ. ಅವರಲ್ಲಿ ಎಂಟು ವಸುಗಳು, 12 ಆದಿತ್ಯರು, 11 ರುದ್ರರು, ಬೃಹಸ್ಪತಿ, ಸರಸ್ವತಿ ಮತ್ತು ಲಕ್ಷ್ಮಿ. ಋಗ್ವೇದದಲ್ಲಿ 21 ಶಾಖೆಗಳಿದ್ದು ಶಾಕಲ, ಸಾಂಖ್ಯಾಯನ, ಆಶ್ವಲಾಯನ ಮತ್ತು ಭಾಷ್ಕಲ ಶಾಖೆಗಳು ಮಾತ್ರ ಉಳಿದುಕೊಂಡಿವೆ. ಯಜುರ್ವೇದ ಮಂತ್ರಗಳ ಮೂಲಕ ಹವಿಸ್ಸನ್ನು ದೇವತೆಗಳಿಗೆ ನೀಡಲಾಗುತ್ತದೆ.
ಯಜುರ್ವೇದವು ಎರಡು ಪ್ರಮುಖ ಶಾಖೆಗಳನ್ನು ಹೊಂದಿದೆ. ಶುಕ್ಲಯಜುರ್ವೇದ ಮತ್ತು ಕೃಷ್ಣಯಜುರ್ವೇದ. ಶುಕ್ಲಯಜುರ್ವೇದದಲ್ಲಿ 15 ಶಾಖೆಗಳಿದ್ದು ಕಣ್ವ, ಮಾಧ್ಯಾಂದಿನ, ವಾಜಸನೇಯ ಶಾಖೆಗಳು ಲಭ್ಯವಿದೆ. ಕೃಷ್ಣಯಜುರ್ವೇದದಲ್ಲಿ 86 ಶಾಖೆಗಳಿದ್ದು ತೈತ್ತಿರೀಯ, ಮೈತ್ರಾಯಿಣಿ, ಕಥಕ, ಕಪಿಸ್ಥಲ ಶಾಖೆಗಳು ಲಭ್ಯವಿದೆ. ಸಾಮವೇದ ಸಾಮ ಮಂತ್ರದ ಮೂಲಕ ದೇವತಾಗಳನ್ನು ಸಂತುಷ್ಟಿಗೊಳಿಸುವುದಾಗಿದೆ. ಸಾಮವೇದದಲ್ಲಿ 1000 ಶಾಖೆಗಳಿದ್ದು ಕೌಸ್ತುಮ, ಜೈಮಿನಿ ಶಾಖೆಗಳು ಲಭ್ಯವಿದೆ. ಅಥರ್ವವೇದ ಅಥರ್ವವೇದವು ಯಜ್ಞಗಳ ಆಡಳಿತ ಮತ್ತು ನಿರ್ವಹಣೆಗಾಗಿ ಮತ್ತು ದೇಶದ ಸರ್ವತೋಮುಖ ಅಭಿವೃದ್ಧಿಗೊಳಿಸುವುದಕ್ಕಾಗಿದೆ. ಅಥರ್ವವೇದದಲ್ಲಿ 9 ಶಾಖೆಗಳಿದ್ದು ಪಿಪ್ಪಲದ ಮತ್ತು ಶೌನಕ ಶಾಖೆಗಳು ಲಭ್ಯವಿದೆ. ವೇದಾರ್ಥ ಪ್ರಕರಣ ಪುರುಷಾರ್ಥವೇ ವೇದಾರ್ಥವಾದರೆ ಪುರುಷಾರ್ಥವೆಂದರೇನು? ವೇದಾರ್ಥ ಸಕಲ ವೇದವಾಕ್ಯಗಳು ಸಮನ್ವಯವಾಗಿ ಪುರುಷಾರ್ಥವನ್ನು ಪ್ರತಿಪಾದಿಸುತ್ತವೆ. ಅರ್ಥ ಕಾಮಗಳು ಮತ್ತು ಅದನ್ನು ನಿಯಂತ್ರಿಸಲು ಇರುವ ಧರ್ಮ ಮತ್ತು ಪರಮ ಪುರುಷಾರ್ಥವಾದ ಮೋಕ್ಷ. ಪುರುಷಾರ್ಥ ವೇದದ ಮುಖ್ಯ ಉದ್ದೇಶ ಪುರುಷಾರ್ಥ. ಪ್ರವೃತ್ತಿ ಧರ್ಮದ ಚೌಕಟ್ಟಿನಲ್ಲಿ ಅರ್ಥ ಸಂಪಾದನೆ ಮತ್ತು ಕಾಮದ ಸೇವನೆ. ನಿವೃತ್ತಿ ಮೋಕ್ಷ ಸಾಧನೆ ಇವೆಲ್ಲವೂ ಒಟ್ಟಾಗಿ ಪುರುಷಾರ್ಥವೆಂದು ಕರೆಯಲ್ಪಡುತ್ತವೆ. ಪುರುಷಾರ್ಥ ವೇದದ ಮುಖ್ಯ ಉದ್ದೇಶ ಪುರುಷಾರ್ಥ. ಪ್ರವೃತ್ತಿ
ಧರ್ಮದ ಚೌಕಟ್ಟಿನಲ್ಲಿ ಅರ್ಥ ಸಂಪಾದನೆ ಮತ್ತು ಕಾಮದ ಸೇವನೆ ನಿವೃತ್ತಿ ಮೋಕ್ಷ ಸಾಧನೆ ಇವೆಲ್ಲವೂ ಒಟ್ಟಾಗಿ ಪುರುಷಾರ್ಥವೆಂದು ಕರೆಯಲ್ಪಡುತ್ತವೆ. ಕಾಮ ಧರ್ಮಕ್ಕೆ ವಿರುದ್ಧವಲ್ಲದ ಮನುಷ್ಯನ ಪ್ರಾಕೃತಿಕವಾದಂತಹ ಇಚ್ಛೆ. ಅರ್ಥ ಮನುಷ್ಯನ ಇಚ್ಛೆಗಳನ್ನು ಪೂರೈಸಲು ಬೇಕಾದ ಸಾಧನ ಸಂಪತ್ತು. ಧರ್ಮ ಧರ್ಮವು ವೇದಗಳಿಂದ ಪ್ರತಿಪಾದಿಸಲ್ಪಟ್ಟಿರುವ ಅರ್ಥಕಾಮಗಳನ್ನು ಪ್ರಾಕೃತಿಕ ರೀತಿಯಲ್ಲಿ ಅನುಭವಿಸಲು ಇರುವ ಪ್ರಾಕೃತಿಕ ನಿಯಮಗಳ ಚೌಕಟ್ಟು. ಮೋಕ್ಷ ಮೋಕ್ಷವು ಜನನ ಅನಾರೋಗ್ಯ ವೃದ್ಧಾಪ್ಯ ಮರಣ ಮತ್ತು ಪುನರ್ಜನ್ಮದ ಚಕ್ರದಿಂದ ಬಿಡುಗಡೆ. ಪ್ರತಿ ಜೀವಿಯು ಸಂತೋಷವಾಗಿರಲು ಮತ್ತು ಜೀವನದಿಂದ ದುಃಖವನ್ನು ತೊರೆಯಲು ಬಯಸುತ್ತದೆ. ಎಲ್ಲ ಇತರ ಲಭ್ಯ ಪರಿಹಾರಗಳು ಸಂಪೂರ್ಣವಲ್ಲ ಅಥವಾ ಶಾಶ್ವತವಾಗಿಲ್ಲ. ದುಃಖದ ನಿವೃತ್ತಿಗಾಗಿ ಮತ್ತು ಸಂಪೂರ್ಣವಾದ ಆನಂದವನ್ನು ಪಡೆಯುವುದಕ್ಕಾಗಿ ಇರುವ ಪೂರ್ಣ ಮತ್ತು ಶಾಶ್ವತವಾದ ಮಾರ್ಗವೇ ಮೋಕ್ಷ. ಕರ್ಮ ಪ್ರಕರಣ ಧರ್ಮ ಅರ್ಥ ಕಾಮ ಮೋಕ್ಷಗಳೇ ಪುರುಷಾರ್ಥಗಳಾಗಿದ್ದು ಅವುಗಳನ್ನು ವೈದಿಕ ಕರ್ಮಗಳಿಂದ ಪಡೆಯಬಹುದಾದರೆ ಕರ್ಮಗಳೆಂದರೇನು? ಕರ್ಮ ಶಾಸ್ತ್ರ ಪ್ರಮಾಣ ಶ್ರೀಮದ್ ಭಗವದ್ಗೀತಾ. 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 ಕರ್ಮ ಕರ್ಮವು ಪ್ರತಿ
ಮಾನವನ ವರ್ಣ ಮತ್ತು ಆಶ್ರಮಕ್ಕೆ ವಿಧಿಸಿರುವ ನಿರ್ದಿಷ್ಟವಾದ ಕರ್ತವ್ಯಗಳ ಮತ್ತು ಜವಾಬ್ದಾರಿಗಳ ನಿರ್ವಹಣೆ. ಧರ್ಮದ ಅನುಷ್ಠಾನ. ಕರ್ಮವನ್ನು ಸೈದ್ಧಾಂತಿಕ ಅರ್ಥದಲ್ಲಿ ಧರ್ಮ ಎಂದು ಕರೆಯಲಾಗುತ್ತದೆ ಮತ್ತು ಪ್ರಾಯೋಗಿಕ ಅನುಷ್ಠಾನದ ಅರ್ಥದಲ್ಲಿ ಧರ್ಮವನ್ನು ಕರ್ಮ ಎಂದು ಕರೆಯಲಾಗುತ್ತದೆ. ಶಾಸ್ತ್ರದಲ್ಲಿ ಕರ್ಮ ಮತ್ತು ಧರ್ಮ ಎಂಬ ಪದವನ್ನು ಕರ್ತವ್ಯದ ಅರ್ಥದಲ್ಲಿ ಸಮಾನಾರ್ಥಕವಾಗಿ ಬಳಸಲಾಗಿದೆ. ಕರ್ಮದ ವಿಧಗಳು. ಶಾಸ್ತ್ರ ಪ್ರಮಾಣ ವೇದಾಂತ ಸಾರ. ಕರ್ಮದ ವಿಧಗಳು. ಶಾಸ್ತ್ರ ಪ್ರಮಾಣ ವೇದಾಂತ ಸಾರ. ಕರ್ಮ ಲಕ್ಷಣ. ಶಾಸ್ತ್ರ ಪ್ರಮಾಣ ಶ್ರೀಮದ್ ಭಗವತ್ ಗೀತಾ. ಕರ್ಮದ ವಿಧಗಳು. ಕಾಮ್ಯ ಕರ್ಮ, ನಿತ್ಯ ಕರ್ಮ, ನೈಮಿತಿಕ ಕರ್ಮ, ಪ್ರಾಯಶ್ಚಿತ ಕರ್ಮ, ಉಪಾಸನಾ ಕರ್ಮ, ಕರ್ಮದ ವಿಧಗಳು. ಕಾಮ್ಯ ಕರ್ಮ, ಧರ್ಮದ ಚೌಕಟ್ಟಿನಲ್ಲಿ ಪುತ್ರ ಧನ ಶ್ರೇಯಸ್ಸನ್ನು ಪಡೆಯಲು ಮಾಡುವ ವೇದವಿಹಿತವಾದ ಕರ್ಮಗಳು. ನಿತ್ಯ ಕರ್ಮ, ಅಂತಃಕರಣ ಶುದ್ಧಿಗಾಗಿ ಪ್ರತಿನಿತ್ಯ ಮಾಡಲೇಬೇಕಾದ ವೇದವಿಹಿತ ಕರ್ಮಗಳು. ಉದಾಹರಣೆ: ಸಂಧ್ಯಾವಂದನೆ, ಪಿತೃತರ್ಪಣ, ಗ್ರಹಣಾದಿ ಕಾಲದ ಕರ್ಮಗಳು. ನೈಮಿತಿಕ ಕರ್ಮ, ಜೀವಿಗೆ ಉತ್ತಮ ಸಂಸ್ಕಾರವನ್ನು ಕೊಡುವುದಕ್ಕಾಗಿ ಮಾಡುವ ವೇದ ವಿಹಿತ ಕರ್ಮಗಳು. ಉದಾಹರಣೆಗೆ ಪುತ್ರ ಜನ್ಮದ ನಂತರ ಮಾಡುವ ಜಾತೇಷ್ಠಾದಿ ಯಜ್ಞಗಳು, ವೈದಿಕ ಸಂಸ್ಕಾರಗಳು. ಪ್ರಾಯಶ್ಚಿತ ಕರ್ಮ, ಪಾಪಕರ್ಮಫಲ ಕ್ಷೀಣಿಸುವುದಕ್ಕಾಗಿ ಮಾಡುವ ವೇದವಿಹಿತ ಕರ್ಮಗಳು. ಉದಾಹರಣೆ: ಚಾಂದ್ರಾಯಣಾದಿ ವ್ರತಗಳು. ಉಪಾಸನಾ ಕರ್ಮ, ವಿವಿಧ ಸಿದ್ಧಿಯ ಸಾಧನೆಗಾಗಿ ಮಾಡುವ ವೇದವಿಹಿತ ಕರ್ಮಗಳು.
ಉದಾಹರಣೆ ಶಾಂಡಿಲ್ಯ, ವಿದ್ಯಾ ಉಪಾಸನೆ ಇತ್ಯಾದಿ ಉಪಾಸನೆಗಳು. ಉದಾಸೀನ ಕರ್ಮ ಆಹಾರ ಸೇವನೆ, ಶೌಚ ಸ್ನಾನಾದಿ ಪ್ರಾಕೃತಿಕ ಕ್ರಿಯೆಗಳು. ಈ ಕ್ರಿಯೆಗಳು ಇಹಪರದಲ್ಲಿ ಸುಖ ದುಃಖ ಪಾಪ ಪುಣ್ಯಕ್ಕೆ ಹೆಚ್ಚಾಗಿ ಕಾರಣವಾಗಲಾರವು. ನಿಷಿದ್ಧ ಕರ್ಮ ಧರ್ಮ ವಿರುದ್ಧವಾದ ಕರ್ಮ, ಕೊಲೆ, ಅತ್ಯಾಚಾರ, ದರೋಡೆ ಇತ್ಯಾದಿ ಪಾಪಕರ್ಮಗಳು. ಅಧರ್ಮ ಧರ್ಮವನ್ನು ಪಾಲಿಸದೇ ಇರುವುದು. ಪಂಚಮಹಾಯಜ್ಞ ಪ್ರಕರಣ. ವೇದಗಳು ಪಂಚಮಹಾಯಜ್ಞಗಳನ್ನು ಪರಮ ಕರ್ತವ್ಯಗಳಾಗಿ ವಿಧಿಸಿದೆ. ಹಾಗಾದರೆ ಮಹಾಯಜ್ಞಗಳಾವುವು? ಪಂಚಮಹಾಯಜ್ಞ ಶಾಸ್ತ್ರ ಪ್ರಮಾಣ ಕೃಷ್ಣ ಯಜುರ್ವೇದ. ಪಂಚಮಹಾಯಜ್ಞ ಶಾಸ್ತ್ರ ಪ್ರಮಾಣ ಯಾಜ್ಞವಲ್ಕ್ಯ ಸ್ಮೃತಿ. ಪಂಚಮಹಾಯಜ್ಞ ಶಾಸ್ತ್ರ ಪ್ರಮಾಣ ಶ್ರೀಮದ್ ಭಗವದ್ಗೀತ. ಪಂಚಮಹಾಯಜ್ಞ ಶಾಸ್ತ್ರ ಪ್ರಮಾಣ ಮನುಸ್ಮೃತಿ. ಪಂಚಮಹಾಯಜ್ಞ ಶಾಸ್ತ್ರ ಪ್ರಮಾಣ ಶ್ರೀಮದ್ ಭಗವದ್ಗೀತ. ಪಂಚಮಹಾಯಜ್ಞ ಋಷಿಯಜ್ಞ ಅಥವಾ ಬ್ರಹ್ಮಯಜ್ಞ, ದೈವಯಜ್ಞ, ಪಿತೃಯಜ್ಞ, ಮನುಷ್ಯಯಜ್ಞ, ಭೂತಯಜ್ಞ. ಪಂಚಮಹಾಯಜ್ಞ ಋಷಿಯಜ್ಞ ಅಥವಾ ಬ್ರಹ್ಮಯಜ್ಞ, ವೇದದ ಸ್ವಶಾಖಾ ಅಧ್ಯಯನಾದಿ ಕರ್ಮಗಳು. ದೈವಯಜ್ಞ ದೈವನಿಮಿತ ದ್ರವ್ಯತ್ಯಾಗಾದಿ ಯಜ್ಞಗಳು. ಪಿತೃಯಜ್ಞ ಪಿತೃತರ್ಪಣಾದಿ ಕರ್ಮಗಳು. ಮನುಷ್ಯಯಜ್ಞ ಅತಿಥಿ ಹಾಗೂ ಇತರರಿಗೆ ಕೊಡುವ ಆಹಾರ ಮತ್ತು ಇತರ ದಾನ ಕರ್ಮಗಳು. ಭೂತಯಜ್ಞ ಇತರ ಪ್ರಾಣಿಗಳಿಗೆ ಕೊಡುವ ಆಹಾರಾದಿ ಕರ್ಮಗಳು. ಭಾಗ ಒಂದರ ಅಂತ್ಯ. ಇಲ್ಲಿಗೆ ಭಾಗ ಒಂದರ ಮುಕ್ತಾಯವಾಗಿದೆ. ತಮ್ಮ ಪಾಲ್ಗೊಳ್ಳುವಿಕೆಗೆ ಧನ್ಯವಾದಗಳು. ಯಾವುದೇ
ಪ್ರಶ್ನೆಗಳು ಅಥವಾ ಸಂದೇಹಗಳಿದ್ದರೆ ದಯವಿಟ್ಟು ಕೆಳಗೆ ತಿಳಿಸಿದಂತಹ ನಮ್ಮ ವಿಳಾಸಕ್ಕೆ ಸಂಪರ್ಕಿಸಿ. ಈಗ ನೀವು ಪಠ್ಯ 2 ಸನಾತನ ಧರ್ಮ ಪರಿಚಯ ಪ್ರವೇಶಿಸಲು ಶಕ್ತರಾಗಿದ್ದೀರಿ.